ನಾಡಿನ ನುಡಿಕಾರರ ನೆನೆಯೋಣ ನೆನೆಯೋಣ ಸ್ಮರಿಸೋಣ ಶಾಸನ ಗುಡಿಕಾರರ ಸ್ಮರಿಸೋಣ ಸ್ಮರಿಸೋಣ ನಮಸ್ತೆ ಸ್ವಾಗತ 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 ಕನ್ನಡಿಗರೇ ಕರ್ನಾಟಕಕ್ಕೆ ಸ್ವಾಗತ ಬೆಂಗಳೂರಿಗೆ ಸ್ವಾಗತ ವಿಧಾನಸೌಧಕ್ಕೆ ಸ್ವಾಗತ ಸ್ನೇಹಿತರೆ ಏನು ಬರಾಮ್ ತುಂಬ ಓವರ್ ಬಿಲ್ಡಪ್ ಕೊಡ್ತಾ ಇದೆಯಾ ನಿಂದು ಓವರ್ ಬಿಲ್ಡಪ್ ತಗೋತಾ ಇದೆಯಾ ಅಂತ ನಾನು ಅನ್ಕೋತಿರಬೇಕು ಸ್ನೇಹಿತರೆ ವಿಧಾನಮಂಡಲದ ಅಧಿವೇಶನ ಆರಂಭ ಆಗಿದೆ ವಿಧಾನಮಂಡಲದ ಸೆಷನ್ ಅಂತ ಕರೀತಾರೆ ಅದು ಆರಂಭ ಆಗಿದೆ ಆಡಳಿತ ಪಕ್ಷದವರು ತಾವು ಮಾಡಿದ ಕೆಲಸಗಳನ್ನು ಸಮರ್ಥನೆ ಮಾಡ್ಕೋತಾರೆ ವಿರೋಧ ಪಕ್ಷದವರು ನೀವು ಮಾಡಿ ಸರಿ ಇಲ್ಲರಿ ಅದ್ಯಾಕೆ ಹಾಗೆ ಮಾಡಿದ್ರಿ ಇದ್ಯಾಕೆ ಹೀಗೆ ಮಾಡಿದ್ರಿ ಅಂತ ಎತ್ತರದ ಧ್ವನಿಯಲ್ಲಿ ಸರ್ಕಾರದ ರೀತಿ ನೀತಿಗಳನ್ನು ಕ್ರಮವನ್ನು ಆಡಳಿತ ವೈಖರಿಯನ್ನು ಟೀಕಿಸ್ತಾರೆ ಬೆಲೆ ಏರಿಕೆನ ವಿರೋಧಿಸಿ ಎತ್ತಿನ ಗಾಡಿಯಲ್ಲಿ ಬರ್ತಾರೆ ಇನ್ನು ಕೆಲವರು ಉರುಳು ಸೇವೆ ಮಾಡ್ತಾರೆ ಮಾರ್ಷಲ್ಗಳು ಬಹಳ ಗಲಾಟೆ ಆದರೆ ಹೊರಗಡೆ ಹಾಕ್ತಾರೆ ವಿಧಾನಮಂಡಲ ಅಂತಾರೆ ವಿಧಾನಸಭೆ ಅಂತಾರೆ ವಿಧಾನ ಪರಿಷತ್ ಅಂತಾರೆ ಸದನದ ಬಾವಿಗಿಳಿದು ಗಲಾಟೆ ಮಾಡಿದ್ರು ಪ್ರತಿಭಟನೆ ಮಾಡಿದ್ರು ಅಂತಾರೆ ಸಭಾಧ್ಯಕ್ಷರು ಮೌನವಾಗಿರೋಕೆ ಸೂಚಿಸಿದ್ರು ಅಂತಾರೆ ಸದನವನ್ನು ಅರ್ಧ ಗಂಟೆ ಕಾಲ ಮುಂದೂಡಿದ್ರು ಅಂತಾರೆ ಈ ರೀತಿ ಪದಗಳನ್ನು ನಾವು ನಿರಂತರವಾಗಿ ಆಗಾಗ ಕೇಳ್ತಾನೆ ಇರ್ತೀವಿ ಪತ್ರಿಕೆಗಳಲ್ಲಿ ಓದ್ತಾ ಇರ್ತೀವಿ ಟಿ ವಿ ಮಾಧ್ಯಮಗಳಲ್ಲಿ ಈಗೆಲ್ಲ ನೀವು ನೋಡ್ತಾನೆ ಇರ್ತೀರಿ ಎಸ್ ಸ್ನೇಹಿತರೆ ನಮಗೆ ನಮ್ಮ ಹೆಮ್ಮೆಯ ವಿಧಾನಸೌಧ ವಿಧಾನಸೌಧ ಕಟ್ಟಡ ಅಂದ ತಕ್ಷಣ ನಮಗೆ ಈ ಎಲ್ಲ ವಿಷಯಗಳು ತಂತಾನೇ ಪುಂಕಾನುಪುಂಕವಾಗಿ ನೆನಪಿಗೆ ಬರುತ್ತೆ ಜ್ಞಾಪಕಕ್ಕೆ ಬರುತ್ತೆ ಸ್ಮರಣೆಗೆ ಬರುತ್ತೆ ಅಲ್ವಾ ಸ್ನೇಹಿತರೆ ಎಂಥ ಅದ್ಭುತವಾದ ಕಟ್ಟಡ ಅಲ್ವ ನಮ್ಮ ಈ ವಿಧಾನಸೌಧ ನೋಡಿ ಬಹಳನೇ ಬೃಹತ್ತಾದ ಕಟ್ಟಡ ಕರ್ನಾಟಕದಲ್ಲಿ ಅಂತಿದ್ರೆ ಇದು ಕೂಡ ಒಂದು ಇದು ಬಹಳ ಮುಖ್ಯವಾದದ್ದು ನಮ್ಮ ವಿಧಾನಸೌಧ ಏನು ವಿಷಯ ಇವತ್ತು ಏನು ಮಾತಾಡ್ತಾ ಇದ್ದೀನಿ ಅಂತ ನೀವು ಅನ್ಕೋತಾ ಇರ್ಬೋದು ಸ್ನೇಹಿತರೆ ಸ್ನೇಹಿತರೆ ನಾವು ಕನ್ನಡಿಗರು ಕರ್ನಾಟಕದವರು ಕನ್ನಡ ಮಣ್ಣಿನಲ್ಲಿ ಹುಟ್ಟಿದವರು ನಮ್ಮ ಕನ್ನಡದ ಇತಿಹಾಸದ ಬಗ್ಗೆ ನಾವು ಹುಟ್ಟಿ ಬೆಳೆದ ಜಾಗಗಳ ಬಗ್ಗೆ ನಮ್ಮ ಪರಂಪರೆಯ ಬಗ್ಗೆ ಇತಿಹಾಸದ ಬಗ್ಗೆ ತಿಳ್ಕೋಬೇಕಾಗಿರುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಎಸ್ ಹಾಗಾಗಿ ವಿಧಾನಸೌಧ ಅಂತಂದರೆ ಏನು ವಿಧಾನಸೌಧ ಕಟ್ಟಡವನ್ನು ಯಾವಾಗ ಕಟ್ಟಿದ್ರು ಅದರ ಹಿಂದಿನ ಕಥೆಗಳೇನು ಅಂತ ನಿಮ್ಮ ಜೊತೆ ಹಂಚ್ಕೋಬೇಕು ಮಾತಾಡಬೇಕು ಅಂತ ಅನ್ನೋ ಉದ್ದೇಶಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ನಾನು ಪರಂ ಇದು ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ಮನವಿ ಮಾಡ್ತೀನಿ ಸಮತೆ ಕ್ಷಮತೆ ಸ್ಥಿರತೆ ತಂದೋರ ಜನತೆ ಜನತೆ ಜಯತೆ ಅಂದೋರ ನೆನೆಯೋಣ ನಾಡಿನ ನುಡಿಕಾರರ ನೆನೆಯೋಣ ಸರ್ಕಾರದ ಕೆಲಸ ದೇವರ ಕೆಲಸ ಗವರ್ಮೆಂಟ್ ವರ್ಕ್ ಇಸ್ ಗಾಡ್ಸ್ ವರ್ಕ್ ವಾವ್ ನಿಜವಾದ ಮಾತದು ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂದರೆ ಪ್ರಜೆಗಳ ಕೆಲಸವನ್ನು ದೇವ್ರ ಕೆಲಸ ಅಂತ ಮಾಡಬೇಕು ಅಂತ ಅನ್ನೋದು ಆ ಮಾತಿನ ಅರ್ಥ ಏನಿವೆ ಮಾಡ್ತಾರೋ ಇಲ್ಲೋ ಅಂತ ಅನ್ನೋದು ಆಮೇಲೆ ಆದರೆ ಬಹಳ ಮುಖ್ಯವಾಗಿ ಸ್ನೇಹಿತರೆ ಯಾವಾಗ ಕಟ್ಟಿದ್ರು ಈ ವಿಧಾನಸೌಧ ಏನಿದ್ರು ಇತಿಹಾಸ ಅಂತ ಹೇಳೋಕೆ ಮುಂಚೆ ನಾನು ನಿಮ್ಗೊಂದು ಅದ್ರದ್ದೊಂದು ಪುಟ್ಟ ಹಿನ್ನೆಲೆ ಹೇಳಬೇಕು ಒಂದು ಕತೆ ಹೇಳಬೇಕು ನಾನು ನಿಮಗೆ ಎಸ್ ಬನ್ನಿ ಒಂದು ಒಳ್ಳೆ ಕತೆ ಕೇಳೋಣ 1947 ಆಗಸ್ಟ್ 15 ಎಸ್ 1947 ಆಗಸ್ಟ್ 15 ಏನು ಅಫ್ಕೋರ್ಸ್ ನೋಡಿ ನಮ್ಮ ರಾಷ್ಟ್ರಧ್ವಜ ಹಾರ್ತಾ ಇದೆ ಮೇಲ್ಗಡೆ ರಾಷ್ಟ್ರಧ್ವಜ ಹಾರ್ತಿದೆ ಆವತ್ತು ಭಾರತಕ್ಕೆ ಸ್ವತಂತ್ರ ಬಂದಂತಹ ದಿವಸ ಬ್ರಿಟಿಷರ ದಾಸ್ಯದಿಂದ ಭಾರತ ಬಿಡುಗಡೆಗೊಂಡಂತಹ ಸ್ವತಂತ್ರ ಪಡ್ಕೊಂಡಂತಹ ದಿವಸ ಆಗಸ್ಟ್ 15 1947 ಆಯಿತು ಸ್ವತಂತ್ರ ಏನೋ ಬಂತು ನಾವು ಬ್ರಿಟಿಷಿಂದ ಆಳಿಸ್ಕೋತಿದ್ವಿ ಸುಮಾರು 250ಕ್ಕೂ ಹೆಚ್ಚು ವರ್ಷ ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋದರು ಬೇರೆ ದೇಶವ್ರು ನಮ್ಮನ್ನು ಬಿಟ್ಟು ಹೋದರು ಭಾರತೀಯರು ನೀವೇ ನಿಮ್ಮ ಆಡಳಿತ ಮಾಡ್ಕೊಳ್ರಪ್ಪ ನಿಮ್ಮ ದೇಶ ನಿಮ್ಮದು ನಿಮ್ಮ ಜನ ನಿಮ್ಮವರು ನಿಮ್ಮ ಇಲ್ಲಿನ ಕಟ್ಟಡಗಳು ನಿಮ್ಮಲ್ಲಿನ ಆಡಳಿತ ನಿಮ್ಮಲ್ಲಿನ ಬದುಕು ನಿಮ್ಮದು ಇನ್ಮೇಲೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂಥೇಳಿ ಬಿಟ್ಟು ಹೋದರು ನಾವು ನಡೆಸ್ಬೇಕಲ್ಲ ಈ ದೇಶ ನಡೆಸ್ಬೇಕಲ್ಲ ಒಂದು ಮನೆ ನಡೆಸೋದೇ ಎಷ್ಟು ಕಷ್ಟ ಇದೆ ಇನ್ನು ದೇಶ ನಡೆಸೋದು ಎಷ್ಟು ಕಷ್ಟ ಹಾಗಾಗಿ ದೇಶ ನಡೆಸುವ ಪ್ರಶ್ನೆ ಬಂದಾಗ ಬಹಳ ಮುಖ್ಯವಾಗಿ ಬೇಕಾಗಿದ್ದೇನು ಅಂತಂದರೆ ದೇಶ ನಡೆಸುವ ನಾಯಕರು ಅಥವಾ ಜನಗಳು ಆರಿಸಿ ಕಳಿಸಿದ ನಾಯಕರು ಎಲ್ಲಿ ಕೂತು ನಡೆಸ್ಬೇಕಪ್ಪ ಚರ್ಚೆಗಳನ್ನು ಎಲ್ಲಿ ಕೂತು ಮಾತಾಡಬೇಕು ಜನರ ಸಮಸ್ಯೆಗಳನ್ನು ಎಲ್ಲಿ ನಡೆಯಬೇಕು ಸರ್ಕಾರದ ಆಡಳಿತ ಕೆಲಸಗಳು ಎಲ್ಲಿ ನಡೆಯಬೇಕು ಸರ್ಕಾರದ ದಾಖಲೆಗಳು ಪತ್ರಗಳನ್ನು ಇಡುವಂಥ ಜಾಗ ಎಲ್ಲಿ ಇರಬೇಕಪ್ಪ ಜನಗಳ ಬದುಕು ಅಂತನ್ನುವ ಪ್ರಶ್ನೆ ಬಂತು ಆಗ ಸ್ವತಂತ್ರ ಬಂದ ನಂತರ ಈ ವಿಧಾನಸೌಧ ಕಟ್ಟಡ ಇರಲಿಲ್ಲ ಹೌದು ಆಗ ನಮ್ಮ ಆಡಳಿತ ನಡೀತಾ ಇದ್ದದ್ದು ಎದುರುಗಡೆ ಇರೋ ಕಟ್ಟಡದಲ್ಲಿ ನೋಡಿ ಈ ಕಟ್ಟಡದಲ್ಲಿ ಇಲ್ಲಿ ಎದುರುಗಡೆ ಕಾಣುತ್ತೆ ನಿಮಗೆ ಈಗ ತುಂಬ ಮರ ಗಿಡ ಎಲ್ಲ ಬೆಳ್ಕೊಂಡಿದೆ ಇವತ್ತಿನ ಹೈಕೋರ್ಟ್ ಕಟ್ಟಡ ಅದನ್ನು ಹಿಂದೆ 18 ಕಚೇರಿ ಅಂತ ಕರೀತಿದ್ರು
18 ಕಚೇರಿ ಅಂತಂದ್ರೆ 18 ಕಚೇರಿಗಳಿರುವ ಜಾಗ ಅಂತ ಅರ್ಥ 18 ಕಚೇರಿಗಳಿರುವ ಜಾಗ ಅದಕ್ಕೆ 18 ಅಂದ್ರೆ ಹಿಂದಿಯಲ್ಲಿ ಅಥವಾ ಉರ್ದುನಲ್ಲಿ 18 ಅಂತ ಹೇಳಿ ಸೋ 18 ಕಚೇರಿಗಳಿದ್ದಂತ ಜಾಗವನ್ನ 18 ಕಚೇರಿ ಅಂತ ಕರೆದ್ರು ವಿಧಾನಸೌಧ ಎದುರುಗಡಿನ ಕೆಂಪು ಕಟ್ಟಡ ಹೈಕೋರ್ಟ್ ಇವತ್ತಿನ ಹೈಕೋರ್ಟ್ ಕಟ್ಟಡ ಆವತ್ತಿನ ವಿಧಾನಸೌಧ ಅಂತಂದ್ರು ತಪ್ಪಲ್ಲ ಅಥವಾ ಆವತ್ತಿನ ವಿಧಾನಸಭೆ ಅಧಿವೇಶನ ನಡೆಯುತ್ತಿದ್ದಂತ ಚರ್ಚೆಗಳು ನಡೆಯುತ್ತಿದ್ದಂತ ಮತ್ತು ರಾಜ್ಯದ ಆಡಳಿತ ನಡೆಯುತ್ತಿದ್ದಂತ ಕೇಂದ್ರ ಈ 18 ಕಚೇರಿ ಆಯ್ತು 18 ಕಚೇರಿ ನಡೆಯುತ್ತಿತ್ತು ಈಗ ಇಲ್ಲಿ ವಿಧಾನಸೌಧ ಕಟ್ಟಡ ಇದೆ ಎದುರುಗಡೆ ಆವತ್ತು ಏನಿತ್ತು ಇಲ್ಲಿ ಅಂತ ನೀವು ಕೇಳಬಹುದು ಸ್ನೇಹಿತರೆ ಬಹಳ ಇಂಟರೆಸ್ಟಿಂಗ್ ವಿಷಯ ಬಹಳ ರೋಚಕವಾದ ವಿಷಯ ಇದು ನೀವು ನಂಬಲ್ಲ ಹೈ ಗ್ರೌಂಡ್ಸ್ ಅಂತ ಬೆಂಗಳೂರಲ್ಲಿ ಒಂದು ಜಾಗ ಇದೆ ಹೈ ಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ಇದೆ ನೀವು ಗಮನಿಸಿರಬೇಕು ಹೈ ಗ್ರೌಂಡ್ಸ್ ಏರಿಯಾ ಅಂತ ಕರೀತಾರೆ ವಾಟ್ ಈಸ್ ದಟ್ ಹೈ ಗ್ರೌಂಡ್ಸ್ ಹೆಸರಲ್ಲೇ ಇದೆ ಹೈ ಗ್ರೌಂಡ್ ಅಂದ್ರೆ ಎತ್ತರದ ಪ್ರದೇಶ ಒಂದು ಒಂದು ಬೆಟ್ಟದ ಪ್ರದೇಶ ಅಂತ ಹೇಳಿ ಎಸ್ ದಿಸ್ ಈಸ್ ನಥಿಂಗ್ ಬಟ್ ದಿ ಹೈ ಗ್ರೌಂಡ್ಸ್ ಆಫ್ ಬೆಂಗಳೂರು ಈಗ ಈ ಕಟ್ಟಡ ಇರುವಂತ ಜಾಗ ನಮ್ಮ ಹೆಮ್ಮೆಯ ವಿಧಾನಸೌಧ ಇರುವಂತ ಜಾಗ ಆ ಕಾಲದ ಬೆಟ್ಟ ಗುಡ್ಡಗಳಿಂದ ಆವೃತವಾದ ಪ್ರದೇಶ ಬೆಟ್ಟ ಇದ್ದಂತ ಪ್ರದೇಶ ಆ ಕಾರಣಕ್ಕೆ ಅದನ್ನ ಹೈ ಗ್ರೌಂಡ್ಸ್ ಅಂತ ಕರೀತಾ ಇದ್ರು ಆ ಕಾರಣಕ್ಕೆ ಇದು ಸುತ್ತಮುತ್ತ ಇದ್ದ ಜಾಗನೆಲ್ಲ ಹೈ ಗ್ರೌಂಡ್ಸ್ ಪ್ರದೇಶ ಹೈ ಗ್ರೌಂಡ್ಸ್ ಏರಿಯಾ ಅಂತ ಕರೀತಾರೆ ಇಲ್ಲಿ ಖಾಲಿ ಜಾಗ ಇತ್ತು ಹಾಗಾದ್ರೆ ಇಲ್ಲಿ ವಿಧಾನಸೌಧ ಹೇಗೆ ಬಂತು ಬಹಳ ಇಂಟರೆಸ್ಟಿಂಗ್ ಕಥೆ ಅದು ಕೂಡ ಕರ್ನಾಟಕದ ಮೊಟ್ಟಮೊದಲ ಮುಖ್ಯಮಂತ್ರಿಗಳು ಯಾರು ಬಹಳ ಜನ ಗೊತ್ತಿರುತ್ತೆ ಜಂಗಲ್ ರಾಯ್ ರೆಡ್ಡಿ ಅಥವಾ ಕೆಸಿ ರೆಡ್ಡಿ ಅವರು ಆದರೆ ಒಂದು ವಿಷಯನ ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ ಕೆಸಿ ರೆಡ್ಡಿ ಅವರು ಕರ್ನಾಟಕದ ಮೊಟ್ಟಮೊದಲ ಚುನಾಯಿತ ಮುಖ್ಯಮಂತ್ರಿ ಅಲ್ಲ ಏನು ಚುನಾಯಿತ ಮುಖ್ಯಮಂತ್ರಿ ಅಂತಂದ್ರೆ ನೀವು ಕೇಳಬಹುದು ಸ್ನೇಹಿತರೆ ಕರ್ನಾಟಕದಲ್ಲಿ ಮೊಟ್ಟಮೊದಲ ಸಾರ್ವತ್ರಿಕ ಚುನಾವಣೆಗಳು ನಡೆದದ್ದು 1952 ರಲ್ಲಿ ಅಂದ್ರೆ ನಮಗೆ ಸ್ವತಂತ್ರ ಬಂದ 5 ವರ್ಷಗಳ ನಂತರ ಸ್ವತಂತ್ರ ಬಂದ ತಕ್ಷಣ ಚುನಾವಣೆ ನಡೆಯಲಿಲ್ಲ ಕೆಸಿ ರೆಡ್ಡಿ ಅವರನ್ನು ನೇಮಿಸಲಾಯಿತು ಕರ್ನಾಟಕದ ಚುನಾವಣೆ ನಡೆಯುವವರೆಗೂ ನೀವು ಮುಖ್ಯಮಂತ್ರಿಗಳಾಗಿರಿ ಅಂದ್ರೆ ಜನರು ತಮ್ಮ ತಮ್ಮ ಕ್ಷೇತ್ರದ ಪ್ರತಿನಿಧಿಗಳನ್ನು ಆರಿಸಿ ಎಂಎಲ್ಎಗಳು ಅಥವಾ ಶಾಸಕರು ಅಂತ ಆರಿಸಿ ಕಳಿಸುವವರೆಗೂ ಮತ್ತು ಆ ಶಾಸಕರೆಲ್ಲ ಸೇರಿ ತಮ್ಮ ನಾಯಕ ಈತ ಇವರು ನಮ್ಮ ಮುಖ್ಯಮಂತ್ರಿ ಅಂತ ಹೇಳುವ ಮೊದಲು ಇವರು ಇರಲಿ ಅಂತ ಹೇಳಿ ಒಂದು ರೀತಿ ನೇಮಿಸಿದ ಅಪಾಯಿಂಟೆಡ್ ಮುಖ್ಯಮಂತ್ರಿ ನಮ್ಮ ಕೆಸಿ ರೆಡ್ಡಿ ಅವರು ಕೆಸಿ ರೆಡ್ಡಿ ಅವರು ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಅಂತ ಆ ಕಾರಣಕ್ಕೆ ಹೇಳುವಂಥದ್ದು ಸೊ ಅವರು ಬರ್ತಾರೆ ಇಲ್ಲಿ 18 ಕಚೇರಿಯಲ್ಲಿ ತಮ್ಮ ಆಡಳಿತ ನಡೆಸೋಕೆ ಪ್ರಾರಂಭ ಮಾಡ್ತಾರೆ ಜನರ ಕುಂದು ಕೊರತೆ ಕೇಳೋಕೆ ಜನ ಬರ್ತಿರ್ತಾರೆ ಹೋಗ್ತಿರ್ತಾರೆ ಮತ್ತು ಅಲ್ಲಿ ಫೈಲ್ಗಳು ನೋಡೋಂಥದ್ದು ಆಡಳಿತಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು ಅಧಿಕಾರಿ ವರ್ಗ ಮೀಟಿಂಗ್ಗಳು ಇವೆಲ್ಲ ಇದ್ದಾಗ ಅಲ್ಲೊಂದು ರೀತಿ ಜಾಗ ಚಿಕ್ಕದಾಗ್ತಿದೆಯಲ್ಲ ನಮ್ಗೆ ಏನು ಮಾಡೋದು ಜಾಗ ಇಲ್ವಲ್ಲ ಅಂತ ಅನ್ಕೋತಾರೆ ಜಾಗ ಇಲ್ವಲ್ಲ ಅಂತ ಅಂದ್ಕೊಂಡಾಗ ಅವ್ರ ತಲೆಯಲ್ಲಿ ಒಂದು ಆಲೋಚನೆ ಬರುತ್ತೆ ಏನಂತಂದರೆ ನಾವ್ಯಾಕೆ ನಮ್ಮದೇ ಆದಂತಹ ಒಂದು ಒಂದು ವಿಧಾನಸೌಧವನ್ನು ಕಟ್ಕೋಬಾರ್ದು ವಿಧಾನಸೌಧ ಅಂತ ಅದಕ್ಕೆ ಹೆಸರಿರಲಿಲ್ಲ ಒಂದು ಸೌಧವನ್ನು ಕಟ್ಕೋಬಾರ್ದು ಒಂದು ಒಂದು ಕಟ್ಟಡವನ್ನು ಕಟ್ಕೋಬಾರ್ದು ಅಂತ ಹೇಳಿ ಯೋಚನೆ ಮಾಡ್ತಾರೆ ಆಗ ರೂಪುಗೊಂಡಿದ್ದೆ ಆಗ ಮನಸ್ಸಿನಲ್ಲಿ ಬೇರ್ಬಿಟ್ಟಿದ್ದೆ ಈ ವಿಧಾನಸೌಧದ ಒಂದು ಆಲೋಚನೆ ನಮ್ಮದೇ ಆದ ಕಟ್ಟಡ ಹೊಂದಬೇಕು ಅಂತ ಅಂದ್ಕೊಂಡಾಗ ಹುಟ್ಟಿದ್ದೆ ವಿಧಾನಸೌಧದ ಆಲೋಚನೆ ಹಾಗಾಗಿ ಈ ಕಟ್ಟಡದ ಮೊಟ್ಟ ಮೊದಲ ಆಲೋಚನೆ ಬಂದಿದ್ದು ಕೆಸಿ ರೆಡ್ಡಿ ಅವರಿಗೆ ಆದರೆ ಇಲ್ಲೊಂದು ಬಹಳ ಮುಖ್ಯವಾದ ವಿಷಯ ನಾನು ಸ್ಪಷ್ಟಪಡಿಸ್ಬಿಡ್ತೀನಿ ಸ್ನೇಹಿತರೆ ಕೆಸಿ ರೆಡ್ಡಿ ಅವರು ಆ ರೀತಿ ಆಲೋಚನೆ ಮಾಡಿದ್ರು ನಿಜ ಆದರೆ ಆ ಕೆಲಸ ಬಹಳ ಸುಲಭದ ಕೆಲಸ ಆಗಿರಲಿಲ್ಲ ಬಹಳ ಈಸಿಯಾದ ಕೆಲಸ ಆಗಿರಲಿಲ್ಲ ಬಹಳ ಕಷ್ಟದ ಕೆಲಸ ಆಗಿತ್ತು ಕೆಸಿ ರೆಡ್ಡಿ ಅವರು ಆಲೋಚನೆ ಮಾಡಿದ್ರು ಆಯ್ತು ಇಲ್ಲೊಂದು ಕಟ್ಟಡ ಹೊಂದೋಣ ನಮ್ದೇನೆ ಅಲ್ಲಿ ನಾವು ಇಲ್ಲಿ ಜನರು ಆರಿಸಿ ಕಳಿಸಿದಂಥ ಶಾಸಕರು ನಾವೆಲ್ಲ ಕೂತು ಚರ್ಚೆ ಮಾಡೋಕ್ಕೆ ಆಡಳಿತ ನಡೆಯೋಕ್ಕೆ ಒಂದು ಕೇಂದ್ರ ಬೇಕು ಅಂತ 30+ ಲಕ್ಷ 30-35 ಲಕ್ಷ ರೂಪಾಯಿ ಬಜೆಟಲ್ಲಿ ಒಂದು ಕಟ್ಟಡ ಕಟ್ಟೋಣ ಅನ್ನೋದು ಅವ್ರ ತಲೆಯಲ್ಲಿ ಒಂದು ಆಲೋಚನೆ ಆಗಿತ್ತು ಅದಕ್ಕೊಂದು ಪ್ಲ್ಯಾನ್ ಕೂಡ ಮಾಡಿಸ್ತಾರೆ ಅವರೊಂದು ಒಂದು ಯೋಜನೆ ಕೂಡ ಮಾಡಿಸ್ತಾರೆ ಯೋಜನೆ ಮಾಡಿಸಿದಾಗ ಒಂದು ಪುಟ್ಟದೊಂದು ಕಾಂಟ್ರವರ್ಸಿ ಇದಳುತ್ತೆ ಏನು ಅಂತಂದರೆ ಆ ಯೋಜನೆ ಆ ಒಂದು ಪ್ಲ್ಯಾನ್ ಇದೆಯಲ್ಲ ಬ್ಲೂ ಪ್ರಿಂಟ್ ಇದೆಯಲ್ಲ ಅದು ಅಮೆರಿಕನ್ ಶೈಲಿಯ ಅಂದರೆ ಭಾರತೀಯ ಅಲ್ಲದ ಅಮೆರಿಕನ್ ಶೈಲಿಯ ಒಂದು ಕಟ್ಟಡದ ಮಾದರಿಯಾಗಿರುತ್ತೆ ಸೊ ಅದರಿಂದ ಬಹಳ ತೀವ್ರವಾದ ಒಂದು ಪ್ರತಿಭಟನೆ ಬರುತ್ತೆ ಒಂದು ವಿರೋಧ ಬರುತ್ತೆ ಯಾಕೆ ನಾವು ಸ್ವತಂತ್ರ ಬಂದ ನಂತರವೂ ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋದ ನಂತರವೂ ಯಾರೋ ಪರಕೀಯರು ನಮ್ಮನ್ನು ಬಿಟ್ಟು ಹೋದ ನಂತರವೂ ನಾವು ಯಾಕೆ ನಮ್ಮದೇ ಆದ ಒಂದು ಕಟ್ಟಡವನ್ನು ಕಟ್ಕೊಳಕ್ಕೆ ಆಗ್ತಿಲ್ಲ ಅಂಥೇಳಿ ನಮ್ಮದೇ ಆದ ಭಾರತೀಯದೊಂದು ಶೈಲಿ ಇಲ್ವಾ ಅಂತ ಅನ್ನೋ ಒಂದು ಪ್ರಶ್ನೆ ಎದುರುಳುತ್ತೆ ಆದರೆ ಕೆಸಿ ರೆಡ್ಡಿ ಅವರು ಇಲ್ಲ ಇದನ್ನು ಮಾಡ ಅಂಥೇಳಿ ಮುಂದಾಗ್ತಾರೆ ಪ್ರತಿಭಟನೆಗಳು ನಡೆಯುತ್ತೆ ಆ ರೀತಿ ಪ್ರತಿಭಟನೆ ನಡೆಸಿದ ಅಗ್ರಗಣ್ಯರಲ್ಲಿ ಬಹಳ ಮುಖ್ಯರಾದವರು ಕೆಂಗಲ್ ಹನುಮಂತಯ್ಯನವರು ಎಸ್ ಕೆಂಗಲ್ ಹನುಮಂತಯ್ಯನವರು ಯಾಕೆ ಸೊಮೆ ನಾವು ಭಾರತದಲ್ಲಿ ಭಾರತೀಯ ಶೈಲಿ ಅಂತ ಒಂದಿಲ್ವಾ ನಾವು ಕನ್ನಡಿಗರು ಕರ್ನಾಟಕದಲ್ಲಿ ಕರ್ನಾಟಕದ ವಾಸ್ತುಶಿಲ್ಪದ ಒಂದು ಶೈಲಿ ಇಲ್ವಾ ನಾವು ಯಾಕೆ ಇನ್ನೂ ಯಾವುದೋ ಅಮೆರಿಕದ್ದೋ ಬ್ರಿಟನ್ದೋ ಇಂಗ್ಲೆಂಡ್ದು ಶೈಲಿ ನಾವು ಅನುಕರಿಸ್ಬೇಕು ಬ್ರಿಟಿಷ್ನವ್ರು ನಮ್ಮನ್ನು ಆಳಿದ್ರು ಸರಿ ಹೊರಟರು ನಮ್ಮದಾದಂಥದ್ದು ಮಾಡ್ಕೊಳ್ಳೋಣ ಸ್ವತಂತ್ರ ಬಂದಿದೆಯಲ್ಲ ಅಂತ ಹೇಳಿ ಒಂದು ಪ್ರತಿಭಟನೆ ಮಾಡ್ತಾರೆ ಸ್ಮರಿಸೋಣ ಶಾಸನ ಗುಡಿಕಾರರ ಸ್ಮರಿಸೋಣ
13 ಜುಲೈ 1951 ಏನ್ ದಿನ? ಎಸ್, ನಮ್ಮ ಭಾರತದ ಮೊಟ್ಟ ಮೊದಲ ಸ್ವತಂತ್ರ ಭಾರತದ ಪ್ರಧಾನಮಂತ್ರಿ ಜವಾಹರಲಾಲ್ ನೆಹರು ಅವರು ನಮ್ಮ ಈ ಹೆಮ್ಮೆಯ ವಿಧಾನಸೌಧ ಕಟ್ಟಡಕ್ಕೆ ಅಡಿಪಾಯ ಹಾಕಿದ ಅಥವಾ ಶಂಕುಸ್ಥಾಪನೆಯ ಕಲ್ಲನ್ನು ಹಾಕಿದ ದಿನ ಅದು 13 ಜುಲೈ 1951. ಅವತ್ತು ನೆಹರು ಅವರು ಇಲ್ಲಿಗೆ ಬಂದಿದ್ದರು, ಈ ಜಾಗಕ್ಕೆ ಬಂದಿದ್ದರು. ನಮ್ಮ ರಾಜ್ಯ ಸರ್ಕಾರದ ಎಲ್ಲರೂ ಇದ್ದರು, ಗಣ್ಯರಿದ್ದರು. ನಮ್ಮ ಕರ್ನಾಟಕದ ಜನತೆಯ ಸಾಕ್ಷಿಯಲ್ಲಿ ಈ ವಿಧಾನಸೌಧ ಕಟ್ಟಡಕ್ಕೆ ಅಡಿಪಾಯವನ್ನು ಹಾಕಲಾಯಿತು 1951 ಜುಲೈ 13. ಎಂಥ ಒಳ್ಳೆಯ ದಿನ ಅಲ್ವಾ? ಪ್ರತಿ ಸಲ ಜುಲೈ ಬಂದಾಗ ನಾವು ಅದನ್ನು ನೆನೆಸ್ಕೋಬೇಕು. ಯಾಕೆ ಗೊತ್ತಾ? ನಾವು ಕರ್ನಾಟಕದಲ್ಲಿದ್ದೀವಿ. ಇಲ್ಲಿನ ಭೂಮಿಯನ್ನು ಬಳಸ್ಕೊಂಡು, ಇಲ್ಲಿ ನೀರನ್ನು ಬಳಸ್ಕೊಂಡು, ಇಲ್ಲಿ ಗಾಳಿಯನ್ನು ಬಳಸ್ಕೊಂಡು, ಇಲ್ಲಿನ ಸಂಪನ್ಮೂಲಗಳನ್ನು ಬಳಸ್ಕೊಂಡು, ಇಲ್ಲಿನ ಜನರನ್ನು ನಾವು ದುಡಿಸ್ಕೊಂಡು ನಾವು ದುಡಿತೀವಿ, ಬದುಕ್ತೀವಿ, ಚೆನ್ನಾಗಿರ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಇಲ್ಲಿನ ಪರಂಪರೆ ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯ. ಹಾಗಾಗಿ ಜುಲೈ ತಿಂಗಳು ಬಂದಾಗ ಇದನ್ನು ಮರಿಬೇಡಿ. ವಿಧಾನಸೌಧಕ್ಕೆ ಮೊಟ್ಟ ಮೊದಲ ಅಡಿಪಾಯದ ಕಲ್ಲನ್ನು ಹಾಕಿದ ದಿನ ಅವತ್ತು ನಮ್ಮ ಜವಾಹರಲಾಲ್ ನೆಹರು ಅವರು. ಆಯಿತು, ಅಡಿಪಾಯದ ಕಲ್ಲು ಹಾಕಿದ್ರು. ಅವತ್ತೊಂದು ಬಹಳ ಇಂಟ್ರೆಸ್ಟಿಂಗ್ ಆದ ಘಟನೆ ನಡೀತು. ಏನು ಘಟನೆ? ಎಸ್ ಸ್ನೇಹಿತರೆ, ಬಹಳ ಇಂಟ್ರೆಸ್ಟಿಂಗ್ ಕೇಳಿ. ಜವಾಹರಲಾಲ್ ನೆಹರು ಅವರು ಬಂದು ಇದಕ್ಕೆ ಶಂಕುಸ್ಥಾಪನೆಯನ್ನು ಹಾಕಿದ್ರು, ಜೊತೆಗೆ ಬೇರೆ ಬೇರೆ ದೇಶಗಳ ಗಣ್ಯರು ಕೂಡ ಬಂದಿದ್ದರು. ಹಾಗೆ ಬಂದವರಲ್ಲಿ ರಷ್ಯಾದ ಒಬ್ಬರ ಪ್ರಮುಖರು ಕೂಡ ಬಂದಿದ್ದರು, ರಷ್ಯಾದ ಒಬ್ಬರು ಗಣ್ಯರು ಕೂಡ ಬಂದಿದ್ದರು. ಅವರು ಈ ಸಮಾರಂಭಕ್ಕೆ ಬಂದು ಈ ರೀತಿ ಬ್ಲೂ ಪ್ರಿಂಟನ್ನು ನೋಡಿ ಒಂದು ಮಾತು ಹೇಳ್ತಾರೆ. ಏನು ಅಂತಂದರೆ, ನಿಮ್ಮ ಯೋಜನೆ ಭಾಳ ಚೆನ್ನಾಗಿದೆ, ಒಳ್ಳೆಯ ಆಲೋಚನೆ. ಆದರೆ ನಿಮ್ದು ಈಗ ಸ್ವತಂತ್ರ ಭಾರತ, ಭಾರತ ಭಾಳ ಪುರಾತನವಾದ ದೇಶ, ಬಹಳ ಪುರಾತನವಾದ ಸಂಸ್ಕೃತಿ, ಕರ್ನಾಟಕ ಕೂಡ ಬಹಳ ಪುರಾತನವಾದದ್ದು ಅಂತ ಕೇಳ್ತೀವಿ. ನಿಮ್ಮದೇ ಆದ ಸಂಸ್ಕೃತಿ ಇರುತ್ತೆ, ಆಚಾರ ವಿಚಾರ ವಾಸ್ತುಶಿಲ್ಪ ಇರುತ್ತೆ. ಆದರೆ ಯಾಕೆ ಈ ರೀತಿ ಒಂದು ಅಮೇರಿಕನ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ದೀರಿ, ಅಮೇರಿಕನ್ ಬ್ಲೂ ಪ್ರಿಂಟ್ ಮಾಡ್ಕೊಂಡಿದ್ದೀರಲ್ಲ, ಯಾಕೆ ನಿಮ್ಮದೇ ಆದಂಥ ಒಂದು ವಾಸ್ತುಶಿಲ್ಪ ನಿಮ್ಮ ಹತ್ರ ಇಲ್ವೇ ಅಂತ ಒಂದು ಪ್ರಶ್ನೆನ ಮುಂದಿಡ್ತಾರೆ. ನಾನಾಗಲೇ ಹೇಳಿದಾಗೆ ಕೆಂಗಲ್ ಹನುಮಂತ ಅಯ್ಯನವ್ರಿಗೆ ಇದು ಬಹಳ ಸಿಟ್ಟು ತರಿಸುತ್ತೆ, ತುಂಬ ಬೇಜಾರಾಗುತ್ತೆ ಅವ್ರಿಗೆ, ತುಂಬಾ ಹಿಂಸೆ ಆಗುತ್ತೆ ಮನಸ್ಸಿಗೆ, ತುಂಬ ನೋವಾಗುತ್ತೆ. ಅವ್ರು ಅನ್ಕೋತಾರೆ, ಹೌದಲ್ವ, ಬಹಳ ಒಳ್ಳೆ ಮಾತು ಅಂತ ಅನ್ಕೋತಾರೆ. ಹಾಗಾಗಿ 1951 ಜುಲೈ 13 ಇದಕ್ಕೆ ಮೊಟ್ಟ ಮೊದಲ ಕಲ್ಲನ್ನು ಇಟ್ಟರೂ ಕೂಡ ಕೆಲಸ ಶುರುವಾಗಿದ್ದು 1952 ಸೆಪ್ಟೆಂಬರ್ನಲ್ಲಿ. ಪ್ರತಿ ಸೆಪ್ಟೆಂಬರ್ ಬಂದಾಗಲೂ ನಮ್ಮನ್ನು ನೆನೆಸ್ಕೋಬೇಕು. 1952 ಸೆಪ್ಟೆಂಬರ್ನಲ್ಲಿ ಕೆಲಸ ಪ್ರಾರಂಭ ಆಯಿತು. ಯಾಕೆ ಈ ಹತ್ರ ಒಂದು ವರ್ಷದ ಅವಧಿ ಅಂತ ಕೇಳ್ಬೋದು. 1951 ಆದ ನಂತರ 1952 ನಾನು ಆಗಲೇ ಹೇಳಿದಾಗೆ ಮೊಟ್ಟ ಮೊದಲ ಎಲೆಕ್ಷನ್ ನಡೀತು. ಮೊಟ್ಟ ಮೊದಲ ಜನರಲ್ ಎಲೆಕ್ಷನ್ಸ್ ಅಂತ ಕರೀತಾರೆ, ಸಾರ್ವತ್ರಿಕ ಚುನಾವಣೆ. ಅಂದರೆ ಸ್ವತಂತ್ರ ಭಾರತದ ಜನರು, ಅಂದರೆ ನಾವು ನಮ್ಮ ಹಿರಿಯರನ್ನ ಸ್ವತಂತ್ರ ಭಾರತದ ಜನರು, ನಮ್ಮ ತಾತ ಮುತ್ತಾತಂದರು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ, ಸ್ವತಂತ್ರ ಭಾರತದಲ್ಲಿ ಓಟ್ ಹಾಕಿದ ವರ್ಷ 1952. ಓಟ್ ಹಾಕಿದ್ರು, ಸರ್ಕಾರಗಳು ಆಯ್ಕೆ ಆಯಿತು. ಯಾವ ಸರ್ಕಾರ? ಜನರೇ ಆರಿಸಿದ ಸರ್ಕಾರ. ಮೊಟ್ಟ ಮೊದಲ ಮುಖ್ಯಮಂತ್ರಿಯಾಗಿ ಬಂದವರೇ, ಅಂದರೆ ಜನರು ಆರಿಸಿದ ಮುಖ್ಯಮಂತ್ರಿಯಾಗಿ ಬಂದವರೇ ಕೆಂಗಲ್ ಹನುಮಂತಯ್ಯನವರು, ಕೆಂಗಲ್ ಹನುಮಂತಯ್ಯನವರು ರಾಮನಗರದವರು. ರಾಮನಗರ ಹತ್ರ ಕೆಂಗಲ್ ಅಂತ ಹಳ್ಳಿ ಇದೆಯಲ್ಲ, ಅಲ್ಲಿ ಒಂದು ಲಕ್ಕಪ್ಪನಹಳ್ಳಿ ಅಂತ ಒಂದು ಊರು ಬರುತ್ತೆ, ಆ ಊರಿನವರವರು. ಅವರು ಮೊಟ್ಟ ಮೊದಲ ಮುಖ್ಯಮಂತ್ರಿಯಾಗಿ ಬಂದು ಮಾಡಿದ ಮೊಟ್ಟ ಮೊದಲ ಕೆಲಸವೇ, ಪ್ರಾಶಸ್ತ್ಯದ ಕೆಲಸವೇ ಈ ಪ್ಲ್ಯಾನನ್ನು ರಿಜೆಕ್ಟ್ ಮಾಡಿದ್ದು. ಅಮೇರಿಕನ್ ಕೆ ಸಿ ರೆಡ್ಡಿಯವರು ಮಾಡಿಸಿದ ಆ ಒಂದು ಅಮೇರಿಕನ್ ವಾಸ್ತುಶಿಲ್ಪದ ಪ್ಲ್ಯಾನನ್ನು ರಿಜೆಕ್ಟ್ ಮಾಡಿ ಒಂದು ತಂಡ ಮಾಡ್ತಾರೆ, ಒಂದು ಕಮಿಟಿಯನ್ನು ಮಾಡ್ತಾರೆ. ಅವರನ್ನು ಅವ್ರಿಗೊಂದು ಸೂಚನೆ ಕೊಡ್ತಾರೆ, ಒಂದು ಆದೇಶ ಕೊಡ್ತಾರೆ. ಏನು ಅಂತಂದರೆ, ನೋಡಿ ಏನು ಮಾಡ್ತಾರೋ ಗೊತ್ತಿಲ್ಲ, ಬಹಳ ಒಳ್ಳೆಯ ಕರ್ನಾಟಕದ್ದೇ ವಾಸ್ತುಶಿಲ್ಪ ಶೈಲಿಯ ಒಂದು ಕಟ್ಟಡದ ಬ್ಲೂ ಪ್ರಿಂಟನ್ನು ತಯಾರಿಸಿ ನನ್ನ ಮುಂದೆ ಇಡಿ ಅಂತ ಹೇಳಿ ಒಂದು ಆರ್ಡ್ರನ್ನು ಪಾಸ್ ಮಾಡ್ತಾರೆ. ಆಗ ರಾಜ್ಯದ, ನಮ್ಮ ಕರ್ನಾಟಕ ರಾಜ್ಯದ ಚೀಫ್ ಇಂಜಿನಿಯರ್ ಆಗಿದ್ದ ಬಿ ಆರ್ ಮಾಣಿಕ್ಯಂ, ನಮ್ಮ ಕರ್ನಾಟಕ ರಾಜ್ಯದ ಚೀಫ್ ಇಂಜಿನಿಯರ್ ಆಗಿದ್ದರು, ಮುಖ್ಯ ಅಭಿಯಂತರರಾಗಿದ್ದರು. ಅವರು ಮತ್ತು ಅವರ ತಂಡ ನಮ್ಮ ಕರ್ನಾಟಕದ ಪ್ರಮುಖ ಜಾಗಗಳಾದ ಬೇಲೂರು, ಹಳೇಬೀಡು, ಮೈಸೂರು ಅರಮನೆ ಇತ್ಯಾದಿ ಅನೇಕ ಪಾರಂಪರಿಕ ಕಟ್ಟಡಗಳಿಗೆ, ಬೃಹತ್ ಕಟ್ಟಡಗಳಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ನೋಡ್ತಾರೆ ಹೇಗಿದೆ ಇಲ್ಲಿನ ಶಿಲ್ಪ, ವಾಸ್ತುಶಿಲ್ಪ ಅಧ್ಯಯನ ಮಾಡ್ತಾರೆ, ಒಂದು ರಿಪೋರ್ಟ್ ಮಾಡ್ತಾರೆ, ಬಂದು ಕೆಂಗಲ್ ಹನುಮಂತಯ್ಯನವ್ರ ಜೊತೆ ಚರ್ಚೆ ಮಾಡ್ತಾರೆ. ಹೀಗೆ ಅನೇಕ ಚರ್ಚೆಗಳು, ಭೇಟಿ ಎಲ್ಲವೂ ನಡೆದು ಕೊನೆಗೆ ಒಂದು ಬ್ಲೂ ಪ್ರಿಂಟ್ ರೆಡಿ ಆಗುತ್ತೆ. ಅದನ್ನು ಕೆಂಗಲ್ ಹನುಮಂತಯ್ಯನವ್ರು ಮುಂದೆ ಹೇಳ್ತಾರೆ, ಸರ್ ನೋಡಿ ಹೇಗಿದೆ ಅಂತ. ಕೆಂಗಲ್ ಹನುಮಂತಯ್ಯನವ್ರು ನೋಡ್ತಾರೆ, ಅನೇಕ ಬಾರಿ ಆ ಬ್ಲೂ ಪ್ರಿಂಟ್ ತಿದ್ದುಪಡಿ ಆಗುತ್ತೆ, ಬದಲಾಗುತ್ತೆ, ಎಲ್ಲವೂ ಆಗಿ ಕಟ್ಟ ಕಡೆಗೆ ತಯಾರಾದ ಬ್ಲೂ ಪ್ರಿಂಟೇ ಇವತ್ತು ನಮ್ಗೆ ಎದುರುಗಡೆ ಕಾಣುವಂಥ ಈ ವಿಧಾನಸೌಧದ ಈ ಕಟ್ಟಡದ ಬ್ಲೂ ಪ್ರಿಂಟ್. ಸ್ಮರಿಸೋಣ ಶಾಸನ ಗುಡಿಕಾರರ, ಸ್ಮರಿಸೋಣ.